ವಿಷಾಹಾರ ಸೇವನೆಯಿಂದಾಗಿ ವಸತಿ ಶಾಲೆಯೊಂದರ ಮೂವರು ವಿದ್ಯಾರ್ಥಿಗಳು ಸಾವನ್ನಪ್ಪಿರುವ ಘಟನೆ ತುಮಕೂರಿನ ಚಿಕ್ಕನಾಯಕನಹಳ್ಳಿಯಲ್ಲಿರೋ ವಿದ್ಯಾವಾರಿಧಿ ಇಂಟರ್ನ್ಯಾಷನಲ್ ಬೋರ್ಡಿಂಗ್ ಶಾಲೆಯಲ್ಲಿ ನಡೆದಿದೆ. ನಿನ್ನೆ ರಾತ್ರಿ ಊಟ ಸೇವಿಸಿದ ಬಳಿಕ ಐವರು ವಿದ್ಯಾರ್ಥಿಗಳು ತೀವ್ರ ಅಸ್ವಸ್ಥರಾಗಿದ್ದರು. ಕೂಡಲೇ ಅವರನ್ನು ಸಮೀಪದ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತಾದರೂ ಪ್ರಥಮ ಚಿಕಿತ್ಸೆ ಬಳಿಕ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ಸಾಗಿಸಲಾಗ್ತಾ ಇತ್ತು. ಈ ವೇಳೆ ಮಾರ್ಗ ಮಧ್ಯೆ ಮೂವರು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಮೃತ ವಿದ್ಯಾರ್ಥಿಗಳನ್ನು ಶಾಂತಮೂರ್ತಿ, ಆಕಾಂಕ್ಷಾ ಪಲ್ಲಕ್ಕಿ ಮತ್ತು ಶ್ರೇಯಸ್ ಅಂತ ಗುರುತಿಸಲಾಗಿದೆ. ಅಂತೆಯೇ ಸುದರ್ಶನ್ ಎಂಬ ಮತ್ತೊಬ್ಬ ವಿದ್ಯಾರ್ಥಿ ಹಾಗೂ ವಸತಿ ಶಾಲೆಯ ಗಾರ್ಡ್ ಕೂಡ ಅವರ ಪರಿಸ್ಥಿತಿ ಗಂಭೀರವಾಗಿದ್ದು ಅವರನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಇನ್ನು ಈ ಖಾಸಗಿ ಶಾಲೆಯ ಮಾಜಿ ಶಾಸಕ ಕಿರಣ್ ಕುಮಾರ್ ಅವರಿಗೆ ಸೇರಿದ ಶಾಲೆಯಾಗಿದೆ ಅಂತ ತಿಳಿದು ಬಂದಿದ್ದು ಇಬ್ಬರ ಸ್ಥಿತಿ ಕೂಡ ಗಂಭೀರವಾಗಿದ್ದು ತುರ್ತು ಚಿಕಿತ್ಸಾ ಘಟಕದಲ್ಲಿ ಅವರಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ ಅಂತ ಆಸ್ಪತ್ರೆಯ ವೈದ್ಯರು ತಿಳಿಸಿದ್ದಾರೆ. ಇನ್ನು ಘಟನೆ ಸಂಬಂಧ ಪ್ರತಿಕ್ರಿಯಿಸಿರುವ ತುಮಕೂರು ಜಿಲ್ಲಾ ಡಿಎಚ್ಒ ರಂಗಸ್ವಾಮಿ ಅವರು ಮೇಲ್ನೋಟಕ್ಕೆ ವಿಷಾಹಾರ ಸೇವನೆಯಿಂದ ವಿದ್ಯಾರ್ಥಿಗಳು ಮೃತಪಟ್ಟಿರುವ ಶಂಕೆ ವ್ಯಕ್ತವಾಗ್ತಿದೆ. ಹೀಗಾಗಿ ವಿದ್ಯಾರ್ಥಿಗಳು ಸೇವಿಸಿದ ಆಹಾರದ ಮಾದರಿಗಳನ್ನು ಸಂಗ್ರಹಿಸಿ ಪರೀಕ್ಷೆಗೆ ಕಳುಹಿಸಿಕೊಡಲಾಗ್ತಾ ಇದೆ. ಹಾಸ್ಟೆಲ್ನ ಇತರೆ ವಿದ್ಯಾರ್ಥಿಗಳು ಊಟ ಸೇವಿಸದ ಕಾರಣ ಅವರಿಗೆ ಯಾವುದೇ ತೊಂದರೆಯಾಗಿಲ್ಲ. ಮೊದಲು ಈ ಐವರು ಊಟ ಸೇವಿಸಿ ಅಸ್ವಸ್ಥರಾಗಿದ್ದರು. ಹೀಗಾಗಿ ಹಾಸ್ಟೆಲ್ನ ಉಳಿದ ವಿದ್ಯಾರ್ಥಿಗಳು ಊಟ ಸೇವಿಸಿರಲಿಲ್ಲ ಅಂತ ತಿಳಿಸಿದ್ದಾರೆ. ಏಳು ಗಂಟೆಗೆ ನಾವು ಮನೆಗೆ ಹೋದ್ವಿ. ಒಂಬತ್ತೂವರೆ ಹತ್ತು ಗಂಟೆ ಸುಮಾರು ಊಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹತ್ತುವರೆಯಲ್ಲಿ ನಮಗೆ ಅಲ್ಲಿದ್ದ ವಾರ್ಡನ್ ಅವರು ಮಕ್ಕಳು, ಮೂರು ಜನ ಮಕ್ಕಳು ವಾಂತಿ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರು. ತಕ್ಷಣ ಡಾಕ್ಟರ್ ತ ಕರ್ಕೊಂಡು ಬನ್ನಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಅವರು ಡಾಕ್ಟರ್ ಸಿದ್ದರಾಮಯ್ಯ ಅಂತೇಳಿ ನಮ್ಮ ಹಾಸ್ಟೆಲ್ನ ರೆಗ್ಯುಲರ್ ವಿಸಿಟ್ ಕೊಡ್ತಿರ್ತಾರೆ. ಅವರ ಕ್ಲಿನಿಕ್ಕಿಗೆ ಅವರನ್ನು ಮತ್ತು ಸೆಕ್ಯೂರಿಟಿ ಒಬ್ಬ ಅವನು ಕೂಡ ವಾಂತಿ ಮಾಡ್ಕೊಳ್ತಾ ಇದ್ದಾನೆ ಅಂತ ಹೇಳಿದ್ರು. ಅವ್ರು ನಾಲ್ಕು ಜನನ ಕರ್ಕೊಂಡು ಹೋದ್ವಿ. ತಕ್ಷಣ ಅವರು ಪ್ರಾಥಮಿಕ ಚಿಕಿತ್ಸೆಯನ್ನು ಗ್ಲೂಕೋಸ್ ಬಾಟ್ಲ್ಗಳನ್ನ ಎರಡು ಮೂರು ಹಾಕಿದ್ರು. ತದನಂತರ ಒಬ್ಬನಿಗೆ ಸರ್ ರೆಸ್ಪಿರೇಟರಿ ಪ್ರಾಬ್ಲಮ್ ಆಗ್ತಾ ಇರೋ ಥರ ಕಾಣಿಸುತ್ತೆ, ಇಲ್ಲಿ ಆಕ್ಸಿಜನ್ ಕೊಡೋಕ್ಕಾಗಲ್ಲ, ತಿಪ್ಟೂರಿಗೆ ಟ್ರೈ ಮಾಡೋಣ ಅಂತ ತಿಪ್ಟೂರು ಆಸ್ಪತ್ರೆಯಲ್ಲಿ ಆಕ್ಸಿಜನ್ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರು. ತಕ್ಷಣ ತುಮಕೂರಿಗೆ ಮಾಡಿದಾಗ THSಲ್ಲಿದೆ, ಅಲ್ಲಿಗೆ ಕರ್ಕೊಂಡು ಹೋಗೋದು ಒಳ್ಳೇದು ಸರ್ ಅಂದು 108 ಫೋನ್ ಮಾಡಿದ್ವಿ. 108 ಇನ್ನೂ ಒಂದು ಗಂಟೆ ಆಗುತ್ತೆ ಸರ್ ಬರೋದು ಅಂತ ಹೇಳಿದ್ರು. ತಕ್ಷಣ ಅಲ್ಲಿದ್ದಂಥ ಒಂದು ಕ್ರೂಸರ್ ವೆಹಿಕಲಲ್ಲಿ ಮಾಡಿ ಮೂರು ಜನಕ್ಕೆ ಹೊತ್ತಿದ್ವಿ. ಮತ್ತು ನಮ್ಮ ಸೆಕ್ಯೂರಿಟಿ, ನಾನು ಚೆನ್ನಾಗಿದ್ದೀನಿ ಸರ್, ನಾನೇನು ಹೋಗಲ್ಲ ಅಂತ ಹೇಳ್ದೆ. ಆದರೂ ಕೂಡ ಇಲ್ಲಪ್ಪ ನೀನು ಹೋಗ್ಬಿಡು, ಯಾಕೆ ಬೇಕು ಅಂತ ಹೇಳಿ ಅವನು ಕಳಿಸಿದ್ವಿ. ಆ ನಾಲ್ಕು ಜನನ ಕಳಿಸಿ ಆದ ನಂತರ ಹಿಂದೆ ನಾನು ಹೊರಟೆ. ಅಷ್ಟರಲ್ಲಿ ಇನ್ನೊಬ್ಬ ಮಗು ಹಾಸ್ಟೆಲ್ನಲ್ಲಿ ವಾಂತಿ ಮಾಡ್ಕೊಳ್ತಾ ಇದೆ ಅಂತ ತಕ್ಷಣ ಅಲ್ಲಿಗೆ ಹೋಗಿ ಇವ್ರನ್ನ ಕಳಿಸಿದ ನಂತರ ಆ ಮಗುನ ಮತ್ತೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ, ಡಾಕ್ಟರ್ ಇಲ್ಲ ಇವನಿಗೇನು ಹುಷಾರಿದ್ದಾನೆ ಅಂತ ಹೇಳಿದ್ರು ಕೂಡ ನಾವು ಬೇಡ ಅಂತೇಳಿ ಮತ್ತೆ ಅವನು ಆಂಬ್ಯುಲೆನ್ಸ್ ಮಾಡಿ ಅವನು ಕರ್ಕೊಂಡು ಬಂದ್ವಿ. ಅದನ್ನು ತನಿಖೆ ಆಗಬೇಕಾಗುತ್ತೆ. ಯಾಕೆಂದರೆ ಏನಾಗಿದೆ, ಆ ಊಟವನ್ನು 7 ಗಂಟೆಗೆ ನಾನು ಮನೆಗೆ ಪಾರ್ಸಲ್ ತೊಗೊಂಡೋಗಿದ್ದೀನಿ, ಆ 9 ಗಂಟೆಗೆ ಅಲ್ಲಿ ತೆಗೆದಿಟ್ಟಿದ್ದಂಥ ಊಟ ಮಾಡಿರ್ತಕ್ಕಂಥ ಮಕ್ಕಳು ಅಸ್ವಸ್ಥರಾಗಿದ್ದಾರೆ. ಈ ಮಧ್ಯೆ ಎಸ್ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಪ್ರತಿನಿಧಿ ಪ್ರದೀಪ್. ಪ್ರದೀಪ್, ಒಂದು ಕಡೆ ಹೆತ್ತವರ ಆಕ್ರಂದನ, ಮತ್ತೊಂದು ಕಡೆ ಬಾಳಿ ಬದುಕಬೇಕಾಗಿದ್ದಂತಹ ಮಕ್ಕಳು ಏನಿಲ್ಲ. ಸೊ ನಿಜವಾಗ್ಲೂ ಏನು ನಡೆದಿದೆ ಅಲ್ಲಿ ಘಟನೆ ಅನ್ನೋದ್ರ ಬಗ್ಗೆ ಏನಾದರೂ ಬೆಳವಣಿಗೆ ನಂತರ ಮಾಹಿತಿಗಳು ಸಿಕ್ಕಿದೆಯಾ? ನಲ್ಲಿ ತಾಲೂಕಿನ ಹುಳಿಯಾರು ಹೋಬಳಿಯಲ್ಲಿ ಇರುವಂತಹ ಏನು ವಿದ್ಯಾವಾರದ ಇಂಟರ್ನ್ಯಾಷನಲ್ ಸ್ಕೂಲ್ ಏನಿದೆ, ಏನು ರೆಸಿಡೆನ್ಶಿಯಲ್ ಸ್ಕೂಲ್, ನಿನ್ನೆ ಏನು ಈ ಒಂದು ಹಾಸ್ಟೆಲ್ ನಲ್ಲಿ ಏನು ಸುಮಾರು 5-6 ಜನ ವಿದ್ಯಾರ್ಥಿಗಳು ಏನೊಂದು ಊಟವನ್ನ ಸೇವಿಸಿರ್ತಾರೆ. ಆದ್ರೆ ಏನು ವಿಷಾಹಾರವನ್ನ ಸೇವಿಸಿರೋದ್ರಿಂದಾಗಿ ಏನು 4 ಜನ ಮಕ್ಕಳು ತೀರಾ ಗಂಭೀರವಾಗಿ ಅಸ್ವಸ್ಥರಾಗುವಂತದ್ದು, ಅದರಲ್ಲಿ ಆಕಾಂಕ್ಷ, ಶ್ರೇಯಸ್ ಮತ್ತೆ ಏನು ಶಾಂತಮೂರ್ತಿ ಎನ್ನುವಂತವರಿದ್ದಾರೆ. ಈ ವಿದ್ಯಾರ್ಥಿಗಳು ಬಹಳಾನೇ ಏನು ಅಸ್ವಸ್ಥರಾಗಿರ್ತಾರೆ. ಏನು ಈ ಒಂದು ವಿಚಾರವನ್ನ ತಿಳಿದ ಕೂಡಲೇ ಏನು ಶಾಲೆಯ ಮಾಲೀಕ ಕಿರಣ್ ಕುಮಾರ್ ಏನಿದ್ದಾರೆ, ಅವರು ಕೂಡ ಏನು ಒಂದು ವಾಹನದ ವ್ಯವಸ್ಥೆಯನ್ನ ಮಾಡುವ ಮುಖಾಂತರ ಏನು ತುಮಕೂರಿಗೆ ಏನು ಚಿಕಿತ್ಸೆಗಾಗಿ ವಿದ್ಯಾರ್ಥಿಗಳನ್ನ ಕರೆತರುವಂತದ್ದು. ಅಷ್ಟೊತ್ತಿಗಾಗಲೇ ಏನು ಈ 3 ಜನ ವಿದ್ಯಾರ್ಥಿಗಳು ಏನಿದ್ದಾರೆ ಏನು ತೀವ್ರ ಅಸ್ವಸ್ಥರಾಗಿ ಏನೋ ವಾಂತಿ ಕೂಡ ಆಗಿರುವಂತದ್ದು. ಅದಾದ ನಂತರ ಏನು ಒಂದು ಖಾಸಗಿ ಆಸ್ಪತ್ರೆಗೆ ಏನು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ವೈದ್ಯರು ಪರೀಕ್ಷೆ ನಡೆಸಿದಂತಹ ಸಂದರ್ಭದಲ್ಲಿ ಏನು ಅವರ ಪಲ್ಸ್ ರೇಟ್ ಬಹಳನೇ ಡೌನ್ ಆಗಿದೆ, ಹಾಗಾಗಿ ಅವರಿಗೆ ಏನೊಂದು ವೆಂಟಿಲೇಟರ್ ಬೇಕಾಗುತ್ತೆ, ನೀವು ಏನು ಹೆಚ್ಚಿನ ಚಿಕಿತ್ಸೆಗೆ ಬೇರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅನ್ನೋದು ಮಾತನ್ನ ಹೇಳ್ತಾರೆ. ಆ ಕೂಡಲೇ ಏನು ತುಮಕೂರಿನ ಜಿಲ್ಲಾಸ್ಪತ್ರೆಗೆ ಸುಮಾರು ಬೆಳಗಿನ ಜಾವ 4 ಗಂಟೆ ಸುಮಾರಿಗೆ ಆ ವಿದ್ಯಾರ್ಥಿಗಳನ್ನ ಕರೆತರಲಾಗುತ್ತೆ. ಆದ್ರೆ ಏನು ಅಲ್ಲಿ ಏನು ವೈದ್ಯರು ಹೇಳುವಂತಹ ಪ್ರಕಾರ ಜಿಲ್ಲಾ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಬರುವ ಹೊತ್ತಿಗಾಗಲೇ ಅವರ ಪ್ರಾಣ ಪಕ್ಷಿ ಹಾರಿ ಹೋಗಿದ್ದು ಅನ್ನುವಂತ ಮಾತನ್ನ ಹೇಳುವಂತದ್ದು. ಎಲ್ಲೋ ಏನು ಈ ಶಾಲೆಯ ಆಡಳಿತ ಮಂಡಳಿ ಏನಿದೆ ಅಥವಾ ಸಿಬ್ಬಂದಿಗಳೇನಿದ್ದಾರೆ ಅವರ ನಿರ್ಲಕ್ಷ್ಯ ಧೋರಣೆ ಅಂತಾನೆ ಹೇಳ್ಬೇಕಾಗ್ತದೆ. ಯಾಕೆ ಮಕ್ಕಳಿಗೆ ಏನು ಬಿಸಿ ಊಟವನ್ನ ಕೊಡುವಂತಹ ಒಂದು ಸಂದರ್ಭದಲ್ಲಿ ಏನು ಮೊದಲಿಗೆ ಏನು ಸಿಬ್ಬಂದಿಗಳಿರ್ತಾರೆ ಅವರು ಒಂದು ಆಹಾರವನ್ನು ಸೇವಿಸಬೇಕು, ಅದಾದ ನಂತರ ಏನು ಮಕ್ಕಳಿಗೆ ಕೊಡುವಂತದ್ದು ಮೊದಲಿಂದನೂ ಕೂಡ ನಡ್ಕೊಂಡು ಬಂದಿರುವಂತದ್ದು. ಆದ್ರೆ ನಿನ್ನೆ ಏನು ಈ ಮಕ್ಕಳಿಗೆ ಹೀಗಾಗಿ ಊಟವನ್ನ ಕೊಟ್ಟಿರುವಂತದ್ದು, ಜೊತೆಗೆ ಏನು ಈಗಾಗಲೇ ಸಾಕಷ್ಟು ಜನ ಮಕ್ಕಳು ಕೂಡ ಹೇಳಿರುವಂತೆ ಸಾಂಬಾರು ವಾಸನೆ ಬರ್ತಾ ಇತ್ತು, ಹಾಗಾಗಿ ನಾವು ತಿನ್ಲಿಲ್ಲ, ಮಜ್ಜಿಗೆಯನ್ನು
ಹೋಗಿ ಅನ್ನೋ ಒಂದು ಮಾಹಿತಿ ಕೂಡ ಕೊಟ್ಟಿರುವಂತದ್ದು. ಆದ್ರೆ ಏನು ಈ ಮಕ್ಕಳೇನಿದ್ದಾರೆ ಬಹಳ ಹೊಟ್ಟೆ ಹಸುವಿನಿಂದ ಬಳಲ್ತಾ ಇಲ್ವಾ, ನಮಗೆ ಹೆಚ್ಚು ಹಸಿವಾಗಿದೆ, ದಯವಿಟ್ಟು ನಮಗೆ ಏನಾದ್ರು ಊಟ ಹಾಕಿ ಕೊಡಿ ಅನ್ನುವಂಥದ್ದನ್ನು ಮಾತನ್ನ ಕೂಡ ಕೇಳಿರ್ತಾರೆ. ಹಾಗಾಗಿ ಏನು ಅನ್ನ ಸಾಂಬಾರು ಮತ್ತೆ ಚಪಾತಿಯನ್ನ ತಿಂದಿರ್ತಾರೆ, ಅದರಲ್ಲಿ ಏನು ಏನು ವ್ಯತ್ಯಾಸ ಆಗಿದೆ ಅನ್ನುವಂಥದ್ದು ಇನ್ನು ತಿಳಿದು ಬಂದಿಲ್ಲ. ಒಬ್ಬ ಏನು ವಾಚ್ಮನ್ ಕೂಡ ಆತನು ಕೂಡ ಅವನು ಈ ಒಂದು ಆಹಾರವನ್ನ ಸೇವಿಸಿರುವಂತದ್ದು ಅವನು ಕೂಡ ಏನು ತೀವ್ರ ಅಸ್ವಸ್ಥನಾಗಿ ಈಗ ಅವನಿಗೆ ಏನು ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಒಂದು ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಿದೆ. ಮತ್ತೊಬ್ಬ ವಿದ್ಯಾರ್ಥಿಗೂ ಕೂಡ ಇದೇ ರೀತಿಯಾಗಿ ಅಸ್ವಸ್ಥನಾಗಿದ್ದ, ಅವನಿಗೂ ಕೂಡ ಅವನು ಚಿಕಿತ್ಸೆಯನ್ನು ನಡೀತಾ ಇರುವಂತದ್ದು. ಆದ್ರೆ ಏನು ಈ ಮಕ್ಕಳೇನಿದ್ದಾರೆ ನಿಜಕ್ಕೂ ಕೂಡ ಆಹಾರವನ್ನು ಸೇವಿಸಿದ ಬಳಿಕ ತೀವ್ರ ಅಸ್ವಸ್ಥರಾಗುವಂತದ್ದು, ಆದ್ರೆ ತಕ್ಷಣಕ್ಕೆ ಏನು ಅಲ್ಲಿನ ಸಿಬ್ಬಂದಿಗಳು ಕಾರ್ಯಪ್ರವೃತ್ತರಾಗಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಏನೋ ವ್ಯತ್ಯಾಸವಾಗಿದೆ, ಏನು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರ್ಬೋದು, ಹಾಗಾಗಿ ವಾಂತಿ ಆಗ್ತಾ ಇದೆ ಅನ್ನುವಂಥದ್ದನ್ನು ನಿರ್ಲಕ್ಷ್ಯ ಧೋರಣೆಯನ್ನು ಕೂಡ ತರುವಂತದ್ದು. ಆದ್ರೆ ಖಂಡಿತ ಪ್ರದೀಪ್, ಖಂಡಿತವಾಗ್ಲು, ಯಾಕಂದ್ರೆ ಕಣ್ಣಿಗೆ ಕಾಣ್ತಾ ಇದೆ ಮಕ್ಕಳು ರಾತ್ರಿ ಊಟ ಮಾಡಿರೋದು ಆಗ್ಲಿಂದನೂ ಕೂಡ ಅಸ್ವಸ್ಥರಾಗಿದ್ದಾರೆ. ಮತ್ತೊಂದ್ ಕಡೆ ಹೇಳ್ತಾರೆ ಅಲ್ಲಿದ್ದಂತಹ ಸಂಬಂಧಪಟ್ಟಂತಹ ಆಡಳಿತ ಮಂಡಳಿಯವರು ಆಗ್ಲೇ ಮಾತನಾಡಿರುವಂತಹ ಒಂದು ಪ್ರತಿಕ್ರಿಯೆಯಲ್ಲಿ ನೋಡೋದಾದ್ರೆ 9:30 ಹಾಸ್ಟೆಲ್ ನಿಂದ ಕಾಲ್ ಬಂತು, ಆನಂತರ ಡಾಕ್ಟರ್ ಅನ್ನ ಕಳಿಸಿದ್ವಿ ಅಂತ. ಸೊ ಈ ಒಂದು ಪ್ರೋಸೆಸ್ ನೋಡಿದ್ರೆ ರಾತ್ರಿ ಸುಮಾರು 7:30-8 ಗಂಟೆಯಿಂದ ಹಿಡಿದು ಬೆಳಗಿನ ಜಾವ 4 ಗಂಟೆಗೆ ಅಂದ್ರೆ ಮಕ್ಕಳ ಜೀವಕ್ಕೆ ಅಥವಾ ಮಕ್ಕಳ ಆರೋಗ್ಯಕ್ಕೆ ಇವರು ಎಷ್ಟು ಮಟ್ಟಿಗೆ ಬೆಲೆ ಕೊಡ್ತಾ ಇದಾರೆ, ಮುಂದೆ ಎಷ್ಟು ಮಟ್ಟಿಗೆ ಸೇಫ್ ಆಗಿರಬಹುದು ಮಕ್ಕಳು ಇವ್ರ ಶಾಲೆಗಳಲ್ಲಿ? ಖಂಡಿತ ಶಾಲಿನಿ, ಇದು ಸಂಪೂರ್ಣವಾಗಿ ಏನು ಅಲ್ಲಿನ ಆಡಳಿತ ಮಂಡಳಿ ಸಿಬ್ಬಂದಿಗಳಿರ್ತಾರೆ ಅವರ ಸಂಪೂರ್ಣ ಏನು ವೈಫಲ್ಯ ಅಂತಾನೆ ಹೇಳಬೇಕಾಗ್ತದೆ. ಯಾಕಂದ್ರೆ ಇನ್ನು ಊಟ ಮಾಡಿದ ಕೆಲವೇ ನಿಮಿಷಗಳಲ್ಲಿ ಆ ಮಕ್ಕಳಿಗೆ ಏನು ವಾಂತಿ ಆಗುವಂತದ್ದು, ಅವರು ಅಸ್ವಸ್ಥರಾಗುವಂತದ್ದು, ಆಗಿಂದಲೂ ಕೂಡ ಅವರು ಏನು ಆ ಕ್ಷಣಕ್ಕೆ ಅವರನ್ನ ಏನು ಮಕ್ಕಳನ್ನ ಆಸ್ಪತ್ರೆಗೆ ಸೇರಿಸಿದ್ದೆ ಆದ್ರೆ ನಿಜಕ್ಕೂ ಕೂಡ ಏನು ಆ ಮಕ್ಕಳು ಬದುಕುಳಿತಾ ಇದ್ರು ಅಂತಾನೆ ಹೇಳ್ಬೋದು. ಆದ್ರೆ ಏನು ಈ ಸಿಬ್ಬಂದಿಗಳು ಕೂಡ ಒಂದು ನಿರ್ಲಕ್ಷ್ಯ ಧೋರಣೆಯನ್ನ ತೊಡಿದ್ರು, ಹಾಗಾಗಿ ಕಾಲವನ್ನ ಮುಂದೂಡಿದ್ರು. ಇದಾದ ನಂತರ 9:30 ರಾತ್ರಿ 9:30 ಸುಮಾರಿಗೆ ಏನು ಏನು ಶಾಲೆ ಹೋಗ್ತಿದ್ರೆ ಅವ್ರಿಗೆ ಫೋನ್ ಮಾಡುವಂತದ್ದು, ಆತ ಏನು ಏನು ಯಾವ್ದೋ ಒಂದು ವೆಹಿಕಲ್ ಅನ್ನ ಅರೇಂಜ್ ಮಾಡ್ಕೊಂಡು ಆ ಮಕ್ಕಳಿಗೆ ಚಿಕಿತ್ಸೆ ಕೊಡ್ತು ಅಂತ ನಿಟ್ಟಿನಲ್ಲಿ ಆಸ್ಪತ್ರೆಗೆ ಕರ್ಕೊಂಡು ಬರ್ತಾರೆ. ಆದ್ರೆ ಏನು ಇವರು ಲೇಟ್ ಆಗಿ ಬಂದಿದ್ದು ಕಾರಣದಿಂದಾಗಿ ಏನು ಮುಂದೆ ಬಾಳಿ ಬದುಕಬೇಕಾಗಿದ್ದಂತ ಏನು ಹೆಚ್ಚೆಚ್ಚು ಕನಸುಗಳನ್ನ ಕಂಡಿದ್ದಂತಹ ಏನು ಕನ್ನ ಮಗಳೇನಿದ್ದಾರೆ ಅವರು ಮೃತಪಟ್ಟಿದ್ದಾರೆ ಅಂತ ಹೇಳ್ಬೋದು. ಎಸ್ ಪ್ರದೀಪ್, ಫುಡ್ ಸ್ಯಾಂಪಲ್ ನ ಈಗಾಗಲೇ ಕಳಿಸಿದ್ದಾರೆ, ರಿಪೋರ್ಟ್ ಯಾವಾಗ ಸಿಗಬಹುದಂತೆ ಆ ಬಗ್ಗೆ ಏನಾದ್ರೂ ಮಾಹಿತಿ ಸಿಕ್ಕಿದ್ಯಾ? ಶಾಲೆ ಏನಂದ್ರೆ ಈಗಾಗಲೇ ವೈದ್ಯಾಧಿಕಾರಿಗಳು ಹೇಳಿರುವಂತೆ ಏನು ಅಲ್ಲಿ ಮಕ್ಕಳು ಸೇರಿದಂತಹ ಆಹಾರ ಏನಿದೆ ಅದನ್ನ ನಾವು ಸ್ಯಾಂಪಲ್ ಅನ್ನ ಕಳಿಸಿದ್ದೇವೆ. ಏನು ಶೀಘ್ರದಲ್ಲೇ ಆ ಒಂದು ರಿಪೋರ್ಟ್ ನಮ್ ಕೈ ಸೇರಲಿದೆ. ಆನಂತರ ಏನು ಪೊಲೀಸರು ಕೂಡ ಏನು ತನಿಖೆಯನ್ನ ನಡೆಸ್ತಾರೆ, ಎಲ್ಲಿ ವ್ಯತ್ಯಾಸವಾಗಿದೆ ಆಹಾರದಲ್ಲಿ ಅಥವಾ ಏನು ಯಾರಾದ್ರೂ ಬೇಕು ಅಂತ ಏನಾದ್ರು ಮಾಡಿರಬಹುದಾ, ಏನಾದ್ರೂ ಆಹಾರಕ್ಕೆ ಏನಾದ್ರೂ ಏನು ಸೇರಿಸಿರ್ಬಹುದಾ ವಿಷ ಆಹಾರವನ್ನ, ಅಥವಾ ಇನ್ನೇನಾದ್ರೂ ತೊಂದರೆ ಆಗಿತ್ತಾ, ಅಥವಾ ಅಡಿಗೆ ಮಾಡೋದ್ರಲ್ಲಿ ಏನಾದ್ರೂ ಸಮಸ್ಯೆ, ಅವ್ರೇನಾದ್ರು ಆ ಭಟ್ರ ಏನಿದಿರ್ಬೋದು ಮತ್ತೆ ಗಾರ್ಡನ್ಗಳಿರ್ತಾರೆ ಅವರು ಸರಿಯಾದ ರೀತಿಯಲ್ಲಿ ಒಂದು ಏನು ಆಹಾರವನ್ನ ತಯಾರು ಮಾಡಿಲ್ವಾ ಅನ್ನೋದು ಎಲ್ಲಾ ನಿಟ್ಟಿನಲ್ಲೂ ಕೂಡ ತನಿಖೆಯನ್ನ ನಡೆಸುವಂತದ್ದು. ಏನು ಇದಾಗಿ ತನಿಖೆ ಎಲ್ಲ ನಡೆದ ಬಳಿಕ ನಿಜಕ್ಕೂ ಅಲ್ಲಿ ಏನು ನಡೀತು, ನಿಜಕ್ಕೂ ಅದು ಫುಡ್ ಪಾಯ್ಸನ್ ಆಯ್ತಾ, ಅಥವಾ ಯಾರಾದ್ರೂ ಕಿಡಿಗಿಡಿಗಳು ಏನಾದ್ರು ದ್ವೇಷದಿಂದ ಕಾರಣದಿಂದಾಗಿ ರೀತಿ ಏನಾದ್ರೂ ಮಾಡಿದ್ದಾರ ಅನ್ನುವಂತ ಮಾಹಿತಿ ತನಿಖೆ ನಂತರ ಬೆಳಕ್ಕೆ ಬರಬೇಕಾಗಿರುವಂತದ್ದು ಶಾಲಿನಿ. ಎಸ್, ಥ್ಯಾಂಕ್ ಯು ಪ್ರದೀಪ್, ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.